ಸರ್ ಕೇಸ್ ಆಫ್ ಕೊಂಡಣ. ಅದು ನಾವು ಟೈಟಲಲ್ಲೇ ಒಂದು ಅಟ್ರಾಕ್ಷನ್ ಇದೆ, ಹೇಗಿದೆ ಮೂವಿ ಅಂತ ಹೇಳಿ, ಬಟ್ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ ದ ವೆರಿ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಕೇಸ್ ಆಫ್ ಕೊಂಡಣ ಟೀಮಿಗೆ. ಟೈಟಲೇ ಚೆನ್ನಾಗಿದೆ, ಈ ಮೂವಿ ಇನ್ನೂ ತುಂಬ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಸರ್ ನನಗೆ ಕ್ಲೈಮ್ಯಾಕ್ಸ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಫೈಟಿಂಗ್ ಆಗಿರ್ಬೋದು, ಭಾವನಾ ಮೇಡಮ್ ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ಭಾಳ ಅಂದರೆ ಭಾಳ ಇಷ್ಟ ಆಯಿತು ಸರ್. ಅವರು ಪೊಲೀಸ್ ಕ್ಯಾರೆಕ್ಟರಲ್ಲಿ ಮಾಡಿರೋದು ಫಸ್ಟು ಮಾಡಿದ್ದಾರೆ, ಬಟ್ ಆದರೆ ಇದರಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅವರ ಪಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಹೆಂಗೆ ಅಂತಂದರೆ, ಈಗ ಸಿನಿಮಾ ಬಂದು ನೋಡಿದ ಮೇಲೆ ಒಂದು ಟೇಕ್ ಅವೇ ಫ್ಯಾಕ್ಟರ್ ಅಂತ ಬೇಕಾಗುತ್ತೆ. ಟೇಕ್ ಅವೇ ಫ್ಯಾಕ್ಟರ್ ಸಿನಿಮಾದಲ್ಲಿ ಅದ್ಭುತವಾಗಿದೆ. ವಿಜಯ್ ಸರ್ ಆಗಿರ್ಬೋದು, ಆಮೇಲೆ ಇದರಲ್ಲಿ ನನ್ನ ಫ್ರೆಂಡ್ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದಾನೆ ಶ್ರೀಹರ್ಷ ಅಂತ ಅವನು, ಯಾಕಂದರೆ ಫಸ್ಟ್ ಟೈಮು. ಆಮೇಲೆ ಇದಕ್ಕೂ ಮೊದಲು ಈ ಕಾಂಬಿನೇಷನ್ನ ನೋಡಿದ್ದೆ ಎಲ್ಲಿ ಅಂತಂದರೆ ಸೀತಾರಾಮ್ ವಿನಯ್. ಸೊ ಸೀತಾರಾಮ್ ವಿನಯ್ ನಾನು ಅಮೆಝಾನ್ ಪ್ರೈಮಲ್ಲಿ ನಾನಂತ ಅಷ್ಟೇ ಇಲ್ಲ ಎಲ್ಲರೂ ಸೇರಿಬಿಟ್ಟೆ ನೋಡಿರೋದು, ಯಾಕಂದರೆ ಅದು ಕರೋನಾ ಟೈಮ್ ಇತ್ತು. ಸೊ ಆ ಸೇಮ್ ಕಾಂಬಿನೇಷನ್ ಥಿಯೇಟ್ರಲ್ಲಿ ಥಿಯೇಟರ್ ಸ್ಕ್ರೀನ್ ಮೇಲೆ ಹೆಂಗೆ ವರ್ಕ್ ಆಗಿದೆ ಅಂತ ನೋಡೋ ತುಂಬ ಕ್ಯೂರಿಯಾಸಿಟಿ ನನಗಿತ್ತು. ಅದ್ಭುತವಾಗಿ ಬಂದಿದೆ ಆ ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಪ್ರೀ ಕ್ಲೈಮ್ಯಾಕ್ಸ್ ಆಗಿರ್ಬೋದು. ಕೆಲವೊಂದು ಸಿನಿಮಾಗಳಲ್ಲಿ ಪ್ರೀ ಕ್ಲೈಮ್ಯಾಕ್ಸ್ ಅನ್ನೋದು ಬರೀ ಒಂದು ಪೀಠಿಕೆ ಇರುತ್ತಷ್ಟೇ ಕ್ಲೈಮ್ಯಾಕ್ಸ್ಗೆ, ಬಟ್ ಇದು ಆ್ಯಕ್ಚುಲಿ ಪ್ರೀ ಕ್ಲೈಮ್ಯಾಕ್ಸ್ ನಿಮ್ಮನ್ನು ಸೀಟ್ ಹೆಚ್ಚಿಗೆ ಕರ್ಕೊಂಡೋಗಿ ಕೂರಿಸುತ್ತೆ. ಅದಾದಮೇಲೆ ಏನು ಕ್ಲೈಮ್ಯಾಕ್ಸ್ ಸ್ಟಾರ್ಟ್ ಆಗುತ್ತಲ್ಲ ಪ್ರತಿ ಸೆಕೆಂಡು ಅದ್ಭುತವಾಗಿದೆ ಅಂತ. ಯಾಕಂದರೆ ಈಗ ಇವಳು ವೈಫು ನಾನು ಇಬ್ಬರು ಸೇರ್ಬಿಟ್ಟು ಸಿನಿಮಾ ನೋಡಿದ್ದೀವಿ, ನನಗೆ ಒಂದು ಎಂಡಿಂಗ್ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಹೋದ್ರೆ, ಇವಳು ಪಕ್ಕದಲ್ಲಿ ಕೂತ್ಕೊಂಡು ಇನ್ನೊಂದು ಥರ ಎಂಡಿಂಗ್ ಇರಲಿ ಅಂತಲೇ ಇವಳು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಬೇರೆ ಬೇರೆ ಥರ ಬರುತ್ತೆ ಕ್ಲೈಮ್ಯಾಕ್ಸು ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ಕಿಂತ ಅಪೋಸಿಟ್ ಆಗಿ ಬಂದು ಅಯ್ಯೋ ಹಿಂಗಾಗಬೇಕಿತ್ತಲ್ಲ ಅಂತ ಅನಿಸುತ್ತೆ ಒಂದು ಸೆಕೆಂಡ್ಗೆ. ಆ್ಯಂಡ್ ಹೊರಗಡೆ ಬಂದಮೇಲೆ ಅದೊಂದು ತಲೆಯಲ್ಲಿ ಕುರಿತಾ ಇರುತ್ತೆ, ಈ ಥರ ಎಂಡಿಂಗ್ ಇದ್ದರೆ ಇನ್ನೂ ಚೆನ್ನಾಗಿರೋದಲ್ವಾ. ಆಮೇಲೆ ಪಾಪ ನಮ್ಮ ವಿಜಯ್ ರಾಘವೇಂದ್ರ ಸರ್ನ ನೋಡಿ ಪಾಪ ಅಂತ ಅನಿಸ್ತು ಕ್ಲೈಮ್ಯಾಕ್ಸಲ್ಲಿ. ಆ್ಯಂಡ್ ಫ್ರೆಂಡ್ ಆಗಿರ್ಬೋದು ಶ್ರೀಹರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೆಗೆಟಿವ್ ರೋಲು ಸಖತ್ತಾಗಿ ಕಾಣಿಸ್ತಾ ಇದೆ ಫ್ರೇಮ್ ಟು ಫ್ರೇಮ್. ಆ್ಯಂಡ್ ವಿಜಯ್ ಸರು ಆಗಿರ್ಬೋದು ಆ ಒಂದು ಪೊಲೀಸ್ ಗೆಟಪ್ಪಲ್ಲಿ ಆ್ಯಪ್ಟ್ ಆಗಿದ್ದಾರೆ. ಆ್ಯಂಡ್ ಸಿನಿಮಾಟೋಗ್ರಫಿ ಸಿನಿಮಾಟೋಗ್ರಫಿ ತುಂಬ ಸಖತ್ತಾಗಿದೆ, ಡೈರೆಕ್ಷನ್ ತುಂಬ ಸಖತ್. ಅದೇನು ಗೊತ್ತಾ, ಈಗ ಒಂದೊಂದು ಇಟ್ಟು ಹೇಳಬದಲು ಹೇಳಬೇಕು ಅಂದರೆ ಅದು ಸಿನಿಮಾನೇ ಫುಲ್ ಪ್ಯಾಕೇಜ್ ಆಗಿ ನೋಡೋದಾದರೆ ಸಖತ್ತಾಗಿ ಬಂದಿದೆ ಸಿನಿಮಾ, ಎಲ್ಲರೂ ನೋಡಬೇಕು, ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಎಸ್, ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದೇ ನೋಡಿ ಅಂತ ನಿಮ್ಮೆಲ್ಲರೂ ಕೇಳ್ಬೋದು. ಅದ್ಭುತವಾಗಿದೆ, ಥ್ಯಾಂಕ್ ಯು. ನೋಡ್ಬೋದು ಅದರಲ್ಲಿ ಅವರ ಆ್ಯಕ್ಟಿಂಗ್ ಇಷ್ಟ ಆಯಿತು ನೋಡೋದು, ಸ್ವಲ್ಪ ತುಂಬ ಇಷ್ಟ ಆಯಿತು. ಅದೇ ಒಂದು ಸ್ಟೋರಿ ಇದ್ರದ್ದು ಪೊಲೀಸ್ ಇದ್ರದ್ದು ಹೆಂಗೆ ಅಂತ ಆ್ಯಕ್ಟಿಂಗ್ ಬಗ್ಗೆ ಏನು ಮಾತಾಡೋದು ಸರ್ ಚೆನ್ನಾಗಿದೆ. ವಿಜಯ್ ರಾಘವೇಂದ್ರ ಅವರು ಯಾರು ಅವರು ಹೀರೋ ಇದ್ದಾರೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕ್ರೈಮ್ ಪಿಕ್ಚರ್ ಭಾಳ ಚೆನ್ನಾಗಿದೆ ಪಿಕ್ಚರ್, ಪ್ರತಿಯೊಬ್ಬರು ನೋಡ್ಬೇಕಿದ್ದಲ್ಲ ಅಂತ ಪಿಕ್ಚರ್ ಭಾಳ ಚೆನ್ನಾಗಿದೆ. ಫಿಲ್ಮ್ ಇಷ್ಟ ಆಯ್ತು, ಕತೆ ಎಲ್ಲ ಇಷ್ಟ ಆಯ್ತು, ಇವ್ ಮಾಡಿದಾನೆ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಥ್ರಿಲ್ಲರ್ ಆಗಿದೆ, ಸಖತ್ತಾಗಿದೆ ಸಿನಿಮಾ. ಎಲ್ಲರೂ ಬಂದು ಪ್ರೇಕ್ಷಕರೆಲ್ಲ ನೋಡಬೇಕು ಅಂತ, ಈ ಥರ ಸಿನಿಮಾಗಳು ಮತ್ತೆ ಬರಲ್ಲ, ದಯವಿಟ್ಟು ಬಂದು ಎಲ್ಲ ಜನ ಎಲ್ಲ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ಏನಂತ ನಾನು ಇದು ಹೊಸದಾಗಿ ಬಂದು ನೋಡಿರೋದು ಇವ್ರದ್ದು ಇವ್ರ ಫಿಲಮ್ ಅಂತ, ಅದು ಇಷ್ಟ ಆಯ್ತು ಅಂತ ಕೇಳ್ಕೊತೀನಿ. ಗುಡ್ ಒನ್, ಎಲ್ಲದೂ ಚೆನ್ನಾಗಿದೆ, ಎಲ್ಲದೂ ಇಷ್ಟ ಆಯ್ತು, ಸೂಪರ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡೋದ್ರಕ್ಕಿಂತ ಬೇರೆನೇ ಇದೆ ಎಂಡಿಂಗು, ಚೆನ್ನಾಗಿತ್ತು, ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಹೇಳೋದೇ ಬೇಡ, ಬೈ ಬರ್ತ್ ಅವ್ರು ಚೆನ್ನಾಗೇ ಮಾಡ್ತಾರೆ, ಸೊ ಇದ್ರೊಳಗೆ ಡಿಫ್ರೆಂಟ್ ರೋಲು ಚೆನ್ನಾಗಿತ್ತು. ಟೆಕ್ನಿಕಲಿ ತುಂಬ ರಿಚ್ ಇದೆ, ಸಿನಿಮಾಟೋಗ್ರಫಿ ಟಾಪ್ ನಾಚ್ ಇದೆ, ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ. ವಿಜಯ್ ರಾಘವೇಂದ್ರ ಸರ್ ಆಯಿತು, ವಿಲನ್ ಕ್ಯಾರೆಕ್ಟರ್ ಆಗಿರೋ ಶ್ರೀಹರ್ಷ ಗೋಭಟ್ ಅವ್ರದ್ದು, ಆಮೇಲೆ ಎಡಿಟಿಂಗ್ ವೈಸು ತುಂಬ ಚೆನ್ನಾಗಿದೆ, ಶಶಾಂಕ್ ಅವ್ರು ಮಾಡಿರೋದು ಅನ್ಸುತ್ತೆ, ತುಂಬ ಚೆನ್ನಾಗಿದೆ ಪ್ರತಿಯೊಂದೂ. ನಾನು ರೇಟಿಂಗ್ ವೈಸ್ ಕೊಡಬೇಕು ಅಂದರೆ 4 ರೇಟಿಂಗ್ ಕೊಡ್ತೀನಿ. ದಯವಿಟ್ಟು ಈ ಥರ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಕನ್ನಡ ಆಡಿಯನ್ಸು, ಥ್ಯಾಂಕ್ ಯು. ಸೂಪರ್ ಆಗಿದೆ, ಸೊ ಅವ್ರ ಪೇರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್ ಆ್ಯಕ್ಟಿಂಗ್ ಅಂದರೆ ಅವ್ರ ಆ್ಯಕ್ಟಿಂಗೂ ಚೆನ್ನಾಗಿದೆ, ಅವ್ರ ಹಸನ ಕಮ್ಮಿಸ್ತಾರೆ ತುಂಬ, ಮಾತಾಡೋಂಗೆ ಇಲ್ಲ ಸರ್, ಮತ್ತೊಂದು ಸಾರಿ ಬರ್ಬೋದು ಫಿಲಮ್ಗೆ, ತುಂಬ ಸಸ್ಪೆನ್ಸ್ ಆಗಿದೆ ಫಿಲಮ್ ನೋಡಿದೆ, ನಾನು ಟ್ರೈಲರ್ ನೋಡಿಬಿಟ್ಟು ಯೂಟ್ಯೂಬಲ್ಲಿ ಚೆನ್ನಾಗಿತ್ತು ಅದಕ್ಕೋಸ್ಕರ ಬಂದೆ, ಸೂಪರ್ ಆಗಿದೆ ಆ್ಯಕ್ಟಿಂಗ್. ಸಿನಿಮಾ ಆಲ್ರೆಡಿ ನಾನೀಗ ಒಂದೆರಡು ಫೀಡ್ಬ್ಯಾಕು ಹೇಳಿದೆ, ಒಂದೆರಡು ಚಾನಲ್ ಅವ್ರು ಕೇಳಿದರು, ಬಟ್ ನಂದು ಒಂದೇ ಒಪಿನಿಯನ್ನು, ಸಿನಿಮಾ ಸೂಪರ್ ಆಗಿದೆ. ಕಮ್ ಹಿಯರ್, ಸಿ ಸಿ ಹಿಯರ್ ಈಸ್ ಹರ್ಷ, ಹಿ ಈಸ್ ಮೈ ವೆರಿ ಗುಡ್ ಫ್ರೆಂಡ್, ಸೊ ಐ ಆಮ್ ಫ್ಯಾನ್ ಆಫ್ ಹರ್ಷ ಟು ಬಿ ಫ್ರ್ಯಾಂಕ್. ಸೊ ಆ್ಯಸ್ ಎ ಆಡಿಯನ್ಸ್ ಐ ಸೇ ಎಲ್ಲ ಫ್ಯಾಮಿಲಿಯವರು, ಈವನ್ ಕ್ರೈಮ್ ಸ್ಟೋರಿಗಳನ್ನು ಲೈಕ್ ಮಾಡೋ ಅಂಥವರು
ಬಂದು ಫ್ಯಾಮಿಲಿ ಸಮೇತ ಫ್ರೆಂಡ್ಸ್ ಸಮೇತ ನೋಡ್ಬೋದು. ಮೂವಿ ಸೂಪರ್ ಆಗಿದೆ. ನಾನು ಈಗ ಹೇಳ್ತಾ ಇದ್ದೀನಿ, ಅರ್ಷ ಮುಂದೆ ಹೇಳ್ತಾ ಇದ್ದೀನಿ, ಐ ಆಸ್ ಎ ಅರ್ಷ ಫ್ಯಾನ್. ನಾನು ಅಂದರೆ ಇದಕ್ಕೆ ನೀವು ಕೇಳ್ತೀರಾ 100%ಗೆ ಇಷ್ಟು ಪರ್ಸೆಂಟ್ ಕೊಡ್ಬೋದು, 100%ಗೆ ನಾನು 110% ಕೊಡ್ತೀನಿ. ಐ ರಿಯಲಿ ಎಂಜಾಯ್ಡ್ ಇಟ್. ಏ ಮೂವಿ ಸ್ಕ್ರೀನ್ ಪ್ಲೇ ಸ್ಟೋರಿ ಕನೆಕ್ಟ್ ಆಗೋ ಕನೆಕ್ಟಿವಿಟಿ, ಇನ್ನೀಗ ನೆಗೆಟಿವ್ ರೋಲಲ್ಲೂ ಕೂಡ ನೀವು ಪಾಸಿಟಿವಿಟಿ ನೋಡ್ತೀರಾ, ಇಲ್ಲಿ ಪಾಸಿಟಿವ್ ರೋಲಲ್ಲಿ ನೀವು ಸ್ವಲ್ಪ ನೆಗೆಟಿವ್ ಇದು ನೋಡ್ತೀರಿ, ಹೇಗಿದೆ ರೀ? ಸೊ ಹೌ ಇಟ್ ಇಸ್, ಇಟ್ಸ್ ವಂಡರ್ಫುಲ್ ಮೂವಿ, ಪೀಪಲ್ ಕ್ಯಾನ್ ವಾಚ್. ಇದು ಕನ್ನಡ ಮೂವಿ, ನಮ್ಮ ಹೆಮ್ಮೆಯ ಮೂವಿ, ಇದರಲ್ಲಿ ದೊಡ್ಡ. ಐ ಸುಶಾಂತ್ ಪ್ಲೀಸ್ ಕಮ್, ಯಾ ಪ್ಲೀಸ್ ಕಮ್, ಇಟ್ಸ್ ಓಕೆ. ಓಕೆ, ಸಿ ಪೀಪಲ್ ಆರ್ ದೇರ್, ಐ ಮೀನ್ ಐ ನೋ ವೆರಿ ವೆಲ್ ದೇಮ್, ಐ ಮ್ ದೇರ್, ದೇ ಆರ್ ವೆರಿ ಟ್ಯಾಲೆಂಟೆಡ್, ದೇ ಆರ್ ವೆರಿ ವೆರಿ ವೆಸ್ಟ್ ಟ್ಯಾಲೆಂಟೆಡ್. ದೇ ನೋ, ಐ ಮೀನ್ ದೇ ಸ್ಟ್ರಗಲ್ ಲಾಟ್ ಸಿನ್ಸ್ ಫ್ರಮ್ ದೇರ್ ಏನು ಕಾಲೇಜ್ ಹುಡ್. ದೇ ಡಿಡ್ ಅ ವೆರಿ ವೆಲ್ ಡನ್ ಜಾಬ್. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಸೋ ಮಚ್.